ನಮಸ್ತೆ ಸ್ನೇಹಿತರೆ, ಇದು ಶೀತದ ಕಾಲ ಅಂದರೆ ಚಳಿಗಾಲ. ಶೀತ, ಥಂಡಿ, ಕಫ, ಕಟ್ಟಿಟ್ಟ ಬುತ್ತಿ ಮಕ್ಕಳಿಗಂತೂ ಹೇಳಲೇಬಾರದು. ಎಷ್ಟು ತ್ರಾಸ ಪಡ್ತವೆ ಅಂದರೆ ರಾತ್ರಿ ಗೊರಗೊರ ಗೊರಗೊರ ನಿದ್ರೆ ಮಾಡಲಿಕ್ಕೆ ವ್ಯಥೆ ಪಡ್ತವೆ. ಹಾಗೆ ಈಗಂತೂ ಎಲ್ಲರಿಗೂ ಒಂದು ಹವಾಮಾನ, ಶೀತ ಗಾಳಿಯ ಹವಾಮಾನ. ಈ ಸಂದರ್ಭದಲ್ಲಿ ಕಫವನ್ನು ಕರಗಿಸೋದು ಹೇಗೆ ಅನ್ನುವಂಥದ್ದು ಬಹಳ ಜನರ ಸಮಸ್ಯೆ ಆಗಿದೆ. ನೋಡಿ, ಉಪ್ಪು ನೀರನ್ನು ಗಾರ್ಲಿಕ್ ಮಾಡೋ ಏನು ಗಲಗಲ ಮಾಡು ಗಂಟಲಿಗೆ ಹಾಕಿಬಿಟ್ಟು ಮುಂಜಾನೆ ಮಧ್ಯಾಹ್ನ 3 ಹೊತ್ತು ದಿನದಲ್ಲಿ ಉಪ್ಪು ನೀರನ್ನು ಆಗಾಗ ಹಾಕಿ ಗಲಗಲ ಗಳಗಳ ಮಾಡಿಬಿಟ್ಟು ಉಗಿಯೋದ್ರಿಂದ ಒಂದು ರೀತಿಯಲ್ಲಿ ಈ ಗಂಟಲ ಕೆರೆತವನ್ನು ಸರಿ ಮಾಡ್ಕೊಳ್ಬೋದು. ಹೌದಾ? ಹಾಗಾದರೆ ಈ ಕಫವನ್ನು ಕರಗಿಸ್ಕೊಳ್ಬೇಕು. ಗಟ್ಟಿ ಗಟ್ಟಿ ಆಗ್ತಾ ಇದೆ ಕಫ. ತೆಳುವಾಗಿ ಪ್ರಾರಂಭವಾಗಿರುವಂತಹ ಕಫ ದಿನ ಹೋದ ಹಾಗೆ ಗಟ್ಟಿ ಆಗ್ತಾ ಇದೆ. ಅದು ಆಚೆಗೆ ನುಂಗ್ಲಿಕ್ಕೂ ಆಗೋದಿಲ್ಲ, ಹೊರಗೆ ಉಗಿಲಿಕ್ಕೂ ಆಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ಕಫ ನಮ್ಮ ಗಂಟಲಲ್ಲಿ ಸಿಕ್ಕಿ ಹಾಕ್ಕೊಳ್ತಾ ಇದೆ. ಇದನ್ನು ನಾವು ಯಾವ ರೀತಿ ಪರಿಹಾರ ಕಂಡುಕೊಳ್ಬೋದು ಅಂತ ಹೇಳಿದರೆ, ನೋಡಿ, ಬೇರೆ ಯಾವುದೇ ರೀತಿಯ ವಿಧಾನ ಇಲ್ಲ. ಮಗುವಿಗಾಗಿದ್ರೂ ಅಷ್ಟೇ, ಕಫ, ಶೀತ, ಜ್ವರ ಸಂದರ್ಭದಲ್ಲಿ ಮಕ್ಕಳು ಹಾಲು ಕುಡಿಯೋದಿಲ್ಲ. ಹಾಲು ಕುಡಿದ್ರೆ ಅವು ವಾಂತಿ ಮಾಡುತ್ತವೆ. ವಾಂತಿ ಮಾಡುವ ಮೂಲಕ ಅವು ಕಫವನ್ನು ಹೊರಗಡೆ ಹಾಕುತ್ತವೆ. ಹಾಗಾದರೆ ಚಿಕ್ಕ ಮಕ್ಕಳಿಗೆ ಕಫ ಇದ್ದಾಗ ನಾವು ಏನು ಮಾಡ್ಬೋದು ಅಂತ ಹೇಳಿದರೆ, ನೋಡಿ, ಕೈ ಬೆರಳಿನ ಸಹಾಯದಿಂದ ನೀವು ಹಿಂದೆ ಮುಂದೆ ಆಲೋಚನೆ ಮಾಡೋದಲ್ಲ. ಆ ಗಂಟಲಲ್ಲಿ ಸಿಕ್ಕಿಕೊಂಡು ಕೆಮ್ತಾ ಇರುವಂಥ ಸಂದರ್ಭದಲ್ಲಿ ಸ್ವಲ್ಪ ನಾಲಿಗೆಯನ್ನು ನಿಮ್ಮ ಬೆರಳಿನಿಂದ ಉಜ್ಜಿದ್ರೆ ಸಾಕು, ಸಂಪೂರ್ಣ ಕಫ ಹೊರಗಡೆ ವಾಂತಿಯ ರೂಪದಲ್ಲಿ ಹೋಗುತ್ತೆ. ಇದು ಎಲ್ಲ ತಾಯಂದರು ತಿಳ್ಕೊಳ್ಬೇಕು. ಹಾಗಂತೇಳ್ಬಿಟ್ಟು ನಿಮ್ಮ ಕೈ ಬೆರಳುಗಳನ್ನು ದೊಡ್ಡ ದೊಡ್ಡ ಉಗುರುಗಳನ್ನು ಬಿಟ್ಕೊಂಡು ನಾಲಿಗೆ ಒಳಭಾಗದಲ್ಲಿ ಮಗುವಿನ ಬಾಯಿ ಒಳಗಡೆ ಹಾಕಿಬಿಟ್ಟು ತುರುಕಿ ಅದನ್ನು ಕಫವನ್ನು ತೆಗೆಯೋ ಕೆಲಸ ಮಾಡಬೇಡಿ. ಆ ನಂಜು ಏನಾದರೂ, ನಿಮ್ಮ ಉಗುರಿನ ನಂಜು ಏನಾದರೂ ನಾಲಿಗೆ ಒಳಗಡೆ ಅಥವಾ ಬಾಯಿ ಒಳಗಡೆ ತಾಗಿತೋ ಮಗು ಇನ್ನೊಂದು ಸಮಸ್ಯೆಗೆ ಒಳಗಾಗತ್ತೆ. ಶುದ್ಧವಾಗಿರುವಂತಹ ಕೈ ಬೆರಳಿಂದ ಎಲ್ಲ ಉಗುರನ್ನು ತೆಗೆದಿರುವಂತಹ ಕೈ ಬೆರಳನ್ನು ನಿಧಾನವಾಗಿ ನಾಲಿಗೆಯನ್ನು ತಿಕ್ಕಿದರೆ ಸಾಕು, ಸಂಪೂರ್ಣ ಕಫ ಅದು ಹೊರಭಾಗಕ್ಕೆ ವಾಂತಿಯ ಮೂಲಕ ಮಗು ಅಥವಾ ಮಕ್ಕಳು ಹಾಕಿಬಿಡ್ತಾರೆ. ಈ ರೀತಿಯಲ್ಲಿ ಕಫವನ್ನು ಒಂದು ತೆಗೆಯುವಂತಹ ವಿಧಾನ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲ, ಹಿರಿಯರಾದರೂ ಕೂಡ ನೀವು ಅಷ್ಟೇ ಸ್ನೇಹಿತರೆ, ಉಪ್ಪು ನೀರನ್ನು ನೋಡಿ, ಒಂದು ಸಣ್ಣ ಚಿಟಿಕೆ ಉಪ್ಪನ್ನು ನೀರನ್ನು ಬೆರೆಸಿಬಿಟ್ಟು ಲೋಟದಲ್ಲಿ ಹಾಕ್ಕೊಂಡು ಸ್ವಲ್ಪ ಕುಡಿಯಿರಿ. ಆಮೇಲೆ ನಿಮ್ಮ ಬೆರಳಿನ ಸಹಾಯದಿಂದ ನಾಲಿಗೆಯನ್ನು ಸ್ವಲ್ಪ ಉಜ್ಜಿಬಿಟ್ಟು ಏನು ನೀವು ಕಫವನ್ನು ಸಂಪೂರ್ಣ ಹೊರಗಡೆ ಹಾಕಿದರೆ ವಾಂತಿಯ ರೂಪದಲ್ಲಿ ದೇಹ ಸಂಪೂರ್ಣ ಹಗುರಾಗತ್ತೆ. ಏನು ಉಸಿರಾಟದ ಸಮಸ್ಯೆ ಇರುವಂಥದ್ದು ಸರಾಗವಾಗತ್ತೆ. ರಾತ್ರಿ ನಿದ್ದೆ ಚೆನ್ನಾಗಿ ಬರುತ್ತೆ. ಹಾಗಂತೇಳ್ಬಿಟ್ಟು ಹೊಟ್ಟೆ ತುಂಬ ಊಟ ಮಾಡಿಕೊಂಡು, ಹೊಟ್ಟೆ ತುಂಬ ತಿಂಡಿ ತಿಂದ್ಕೊಂಡು ಉಪ್ಪು ನೀರನ್ನು ಕುಡಿದ್ಬಿಟ್ಟು ಬೆರಳನ್ನು ಹಾಕಿಬಿಟ್ಟು ವಾಂತಿ ಮಾಡೋದಲ್ಲ. ಆಹಾರ ಸಮೇತ ಹೊರಗಡೆ ಹೋಗುತ್ತೆ. ಖಾಲಿ ಹೊಟ್ಟೆಯಲ್ಲಿ ಮುಂಜಾನೆ, ಮಧ್ಯಾಹ್ನ ಊಟ ಮಾಡುವ ಮೊದಲು, ರಾತ್ರಿ ಮಲಗುವ ಮೊದಲು ನೀವು ಕಫವನ್ನು ತೆಗೆದುಕೊಂಡ್ರೆ ಉಪ್ಪು ನೀರನ್ನು ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕಿಬಿಟ್ಟು ನೀರನ್ನು ಕುಡಿದು ನೀವು ಬೆರಳಿನ ಸಹಾಯದಿಂದ ನಾಲಿಗೆಯನ್ನು ಚೆನ್ನಾಗಿ ತಿಕ್ಕಿ ಕಫವನ್ನು ಹೊರಭಾಗಕ್ಕೆ ಹಾಕಿದರೆ ತುಂಬ ಉತ್ತಮವಾಗಿ ನಿಮಗೆ ಕಫವನ್ನು ಹೊರಗಡೆ ಹಾಕ್ಕೊಂಡು ಬೇಗ ರಿಲೀಫ್ ಆಗ್ಬೋದು. ಬೇಗ ನಿಮಗೆ ಆರೋಗ್ಯ ಚೇತರಿಕೆ, ಶೀತದಿಂದ, ಥಂಡಿಯಿಂದ, ಕಫದಿಂದ ಮುಕ್ತಿ ಸಿಗತ್ತೆ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ತುಂಬ ಸುಲಭ. ಶೀತದ ಸಮಯದಲ್ಲಿ ನೀವು ನಿಮ್ಮ ಉಪ್ಪು ನೀರಿನಿಂದ ಗಲಗಲಿಸೋದಷ್ಟೇ ಅಲ್ಲ, ಕಫವನ್ನು ಕೈ ಬೆರಳಿನಿಂದ ನಾಲಿಗೆಯನ್ನು ತಿಕ್ಕಿ ಕಫವನ್ನು ಹೊರಗೆ ಹಾಕಿ. ಇದು ತುಂಬ ಸರಳ ವಿಧಾನ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ಬಳಸ್ಕೊಳ್ಳಿ. ಧನ್ಯವಾದಗಳು.